ಇದ್ದಾರೆ ಸಮಾರಂಭ. ಗತಿ ಯಾವಾಗ ಏನು ಯಾವಾಗ ಏನಿದ್ದಂತ ಯಾವಾಗ ಮೃಗಾಮಣಿ ದ್ರೋಣ ಮೂಲಕ ಬರುತ್ತೆ ಬೇಕಾದ್ರೆ ಆ ದಹೋಗಿ ಅದಕ್ಕೆ ಎಂಟನೇ ತಾರೀಕಿಗೆ ಮೃಗಾಮಣಿ ಬರೋಂಗಿಲ್ಲ, ಆರನೇ ತಾರೀಕಲ್ಲಿ ಬರೋಂಗಿಲ್ಲ, ಏಳನೇ ತಾರೀಕಿಗೆ ಮೃಗಾಮಣಿ ಬರುತ್ತೆ. ಹಂಗೆ ಸಮಾರಂಭ ಪ್ರಶಂಸ ಪದವಿ ಸಮಾರಂಭ ಮೃಗಾಮಣಿ ಬಂದಂಗೆ ಇದಕ್ಕೆಲ್ಲ ಹಿಂದಿನ ಗೌರವ ಸಿಗಬೇಕಾದ್ರೆ ಇದ್ರ ಹಿಂದೆ ಭಕ್ತರ ತ್ಯಾಗ ಭಕ್ತರ ಭಾವನೆ ಇಲ್ಲಿ ಮುಖ್ಯದ ಅದನ್ನಿರ್ಪ ತಂದ್ಬೋದು. ನಾಯನೇ ಪುಸ್ತಕ ಬರಿದೆ ಅದನ್ನು ಪ್ರಕಟಪಡಿಸಿದವರು ಮುಂದೆ ಬರ್ತಕ್ಕವರು ನೀವು ಭಕ್ತರು. ನೀವು ವ್ಯವಸಿಸಿದ ಹಣ ಗೌರ ಹೆಣ್ಣಿಯನ್ನು ಹಣವನ್ನು ನನಗೆ ಕೊಡದೆ ಹೋಗಿದರೆ ಪುಸ್ತಕ ಪ್ರಿಂಟ್ ಆಗ್ತಿದ್ದಿಲ್ಲ, ಅದು ಸಾಹಿತ್ಯಕ್ಕೆ ಹೋಗಿದ್ದ ನೆನಪಿದ್ದಿಲ್ಲ. ಅದಕ್ಕೆ ಅದು 75 ಪ್ರಿಂಟ್ ಆಗಬೇಕಾದ್ರೆ ಶ್ರೀಮಠದ ಭಕ್ತರು ಸುಮಾರು 30-40 ಲಕ್ಷ ರೂಪಾಯಿ ಕೊಟ್ಟಂತ ಆ ರೊಕ್ಕದಾಗ ಪುಸ್ತಕ ಪ್ರಿಂಟ್ ಆಗಿದೆ. ಆ ಪುಸ್ತಕವನ್ನು ನಾಳೆ ಗ್ರಾಮಸ್ಥರು ನೋಡಿದ್ರು, ಆ ನೋಡಿಕೊಂಡು ಸಂತೋಷ ಪಟ್ಟು ಈಗ ಗೌರವಿಸಿದರು. ಆ ಗೌರವದ ಕೊಟ್ಟರು ಕೂಡ ಗೌರವದ ಹಿಂದೆ ನಿಮ್ಮ ಭಕ್ತಿಯ ಬರಾನು ಅಡಿಗೆ ಮಾತ್ರ ವೈದ್ಯಕರ್ತ ಮಾತಾಡ್ತಾರೆ. ಇದು ಮುಖ್ಯ, ಇದು ಗೌರವ ಶಿಕ್ಷೆ ಬೇಡಿ ಪಡಿಬಾರ್ದು, ಖುಷಿ ರೀತಿ ಪಡಿಬಾರ್ದು. ಒಂದು ಮಾತು ಅನ್ಸಬೇಕೈತಿ, ಒಬ್ಬ ಭಕ್ತ ಅಂದ್ರೆ ಒಬ್ಬ ನನ್ನ ಕಡೆ ಬಂದ ಪುತ್ರ ಕೊಡ್ರಿ ಅಂತ, ಏನಪ್ಪ ಅಂದ್ರೆ ಏನು ಮಾಡ ಪತ್ರ, ಈ ಪತ್ರ ದಿಂದಿ ಕೇಳಿಸ್ತೀನಿ ಅಂತ. ಅದಕ್ಕೆ ಪ್ರಶಸ್ತಿಗೆ ಏನು ಈ ಪ್ರಶಸ್ತಿಯಿಂದ ಸಂದಾಯ ರಾಜಕಾರಣದಲ್ಲಿ ದಿನ ಕಟ್ಟಿಸ್ಬೇಡ, ಶಿಕ್ಷೆ ಬೇಡಿ ಪಡೆದಾಗ ದೈವದ ದಾನ ಅನ್ಬೋದು ಬರ್ದ ತಿಳಿಸ್ಬೋದು ಅಂತ. ಇದು ಅಲ್ಲಿ ನನ್ನ ಪ್ರಯತ್ನ ಸಂತಾನ ಹಲವಾರು ಸಲ ಅರ್ಜಿ ಕೊಟ್ಟಿದ್ದಾಗಿ ಆದರೆ ನಿಜವಾಗಿ ಅದರ ಪೂರ್ವ ಭಕ್ತಿ ಭಕ್ತಿ ಮಾಡತಕ್ಕಂಥ ಭಕ್ತಿ ಬಹಳ ಕಡಿಮೆ. ಅದರಾಗೂ ಸಹಿತ ನಮ್ಮ ಸಾಹಿತ್ಯದ ಏನಪ್ಪ ಅಂತಂದ್ರೆ ಪುರಾಣ ಸಾಹಿತ್ಯದ ಪ್ರಸಿದ್ಧಿ ಏನು ಹೇಳಿ ಅಂತಂದರೆ ನಾವು ಗಣಪತಿ ಪೂಜೆ ಮುಗಿದಾಗಾದ್ರೆ ಅಭ್ಯಕ್ಷ ಅನುಸಾರ ಅದರಿಂದ ಏನಿಲ್ಲ ಪುರಾಣ ಸಾಹಿತ್ಯ ವಿಸ್ತಾರ ಆಯಿತು. ಮತ್ತು ಆಧ್ಯಾತ್ಮ ವಚನ ಸಾಹಿತ್ಯ ಬೆಳೆಯಬೇಕಂತಂದರೆ ಅರ್ಗುಂಡಿಯೊಳಗೆ ಹನುಮಂತನವರು ಪ್ರಾರಂಭ ಮಾಡಿದೆ, ಬಿದರಿ ಕುಮಾರಸ್ವಾಮಿ ಅವರನ್ನು ಅಧ್ಯಕ್ಷರು ಮಾಡಿದಂಥ ಸುರುಳಿ ಸಂಪಾದನಾ ಪ್ರವಚನದೊಳಗೆ ನಾನು ಭಾಗವಹಿಸಿದ ಪರಿಣಾಮವಾಗಿ ಅಧ್ಯಯನ ಮಾಡಿದ ಪರಿಸ್ಥಿತಿ ಬಂತು. ಅದರ ಫಲವಾಗಿ ಸಾರಿ ಹೇಳ್ಬೋದು. ಆಮೇಲೆ ಇವತ್ತಿನ ಉತ್ಸವ ನನ್ನ ಜೀವನದಲ್ಲೇ ಹೊಸ, ಇದು ಮೊದಲು. ನಾನು ವೈಯಕ್ತಿಕವಾಗಿ ಯಾವ ಉತ್ಸವದಾಗ ಹೋಗಿಲ್ಲ, ಎಲ್ಲಿಂದ ಗೊತ್ತಾ ಇಲ್ಲ, ಸಿಂಗಾರ ಮಾಡ್ಕೊಂಡಿಲ್ಲ. ಇದು ಅನಿಶ್ಚಿತವಾಗಿ ಗೌರವ ನೈವೇ ಸಂಗಡ್ಕೊಂಡಿದ್ರು ಈ ಮೆರವಣಿಗೆ ಏನಂದು ನನ್ನ ಮೆರವಣಿಗೆ ಯಾಕೆ ಮಾಡ್ತೀನಿ ಯಾರು ಗೊತ್ತಾಯ್ತು ಅಂದರೆ ನನ್ನ ಮೆರವಣಿಗೆ ಯಾಕೆ ಮಾಡ್ತೀನಿ ಯಾರು ಗೊತ್ತಾಯ್ತು ಅಂತಾರೆ. ನಾ ಈಗ ಹುಡುಗರು ಭಕ್ತರು ಇಷ್ಟಪಟ್ಟವ್ರು ಅಂತಂದ್ರು ಹೋದ್ರೆ ನನ್ನ ಹೆಟ್ಟಿ ಮಾಡಿದ್ರು ಇದೇ ನನ್ನ ಜೀವನ ಮೊದಲೇ ಸರಿಸಬೇಕು. ಯಾಕಂದರೆ ಬೆಂಗಳೂರಿಗೆ ಹೋಗಿದ್ದೆ ನಾವು ಬಿಜಲಿ ಸ್ವಾಮಿಗಳು ಅವರಿಗೆ 81 ವಯಸ್ಸು ಸರಸ್ವತಿ ದರ್ಶನ ಅಂತ ಮಾಡ್ಕೋತಾರೆ ಅಂದರೆ 1000 ಚಂದ್ರದರ್ಶನಗಳು ಅಂತ 80 ವರ್ಷ ಆಗಿರ್ತಾರೆ ಅವ್ರು ಮಾಡಿಕೊಂಡ್ರು. ಅವ್ರು ಗೊತ್ತ ಒಂದು ಕಾಯ ಬಂದಿದ್ದಾರೆ ಒಬ್ಬರಿಗೆ ಅಲ್ಲೇ ಬಾಳಿದ್ರು ಬಂದದ್ರೆ ಕೇಳಿದ್ರು ಬರಲೇ ಬರಲೇ ಅವ್ರು ತಮ್ಮ ಜೊತೆಗೆ ನಂದು ಮೆರವಣಿಗೆ ಮಾಡಿಕೊಂಡ್ರು, ತನ್ನ ಜೊತೆಗೆ ನಂದು ಸಭಾವಣಿ ಮಾಡಿಕೊಂಡ್ರು ಮಾಡಿಕೊಂಡು ಬದಲು ಪೂಜೆ ಮಾಡಿದ್ರು. ಇದೇ ಒಂದು ಶಿವಾನಂದ ಮಾಡ್ತೀವ್ರು ಒಂದು ಪುಸ್ತಕಗಳಿದೆ ಬಾಬು ಅಂತ ಕರ್ಕೊಂಡವರು ಬಿಡಲಿಲ್ಲ. ಆ ವೈಯಕ್ತಿಕವಾಗಿ ನಾ ಕುಟುಂಬಿಗೂ ಬಂದಿದ್ದು ಅಂತ ಅರ್ಥವನ್ನು ಮುಖ್ಯವಾಗಿ ಅದಕ್ಕೆ ನಿಮ್ಮೆಲ್ಲ ಒಂದು ಭಕ್ತಿಗೆ ಇನ್ನೊಂದು ಮುಖ್ಯ ಅಂದರೆ ನನ್ನ ಸಾಹಿತ್ಯ ಸಮಾಜಕ್ಕೆ ಪ್ರಚಾರ ಆಗೋದು ಪ್ರಥಮವಾಗಿ ಇಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಹಾಗಂದರೆ ಅಶೋಕ್ ಹೆಗಡೆಯವರು
ಸಂಗಮ ಸಿರಿ ಮಹಾಕಾವ್ಯ ಬರೆದ ಮೇಲೆ ಅಶೋಕ್ ನರಡೆ ಹುಟ್ಟಿದ ಮೇಲೆ ಅವರು ಬರಿತಾ ಅವಾರ್ಡ್ಸ್ ಕೊಡ್ಕೊಂಡು ವಿಚಾರಣೆ ಮಾಡ್ತಕ್ಕಂಥ ಪ್ರಸಂಗ ತಂದಿಟ್ರು. ಆ ಟೈಮ್ಗೆ ಕಾರ್ಮಂಡಿ ಒಳಗಡೆ ಹೋಗಿದ್ರು, ನಮ್ಮ ಸಾಮೂಲಿ ತಿಳಿಸಿದ್ರು. ಹೀಗಾಗಿ ಇಲ್ಲೇನು ವಿಚಾರಿಸಿ ಇಟ್ಟಿನ ನಮ್ಮದು ಆಯ್ತಲ್ಲ ಆ ಸಂಗಮ ವಿಜಯ ಅಂತ ನಮ್ಮ ಸಾಹಿತ್ಯ ಸಂಸ್ಥಾನ ಸಕಲರಿಗೆ ಪರಿಚಯ ಆಗೋದು ಮುಖ್ಯ. ಅದರಿಂದ ಏನದು ಪರಿಚಯ ಆಗ್ತಿವಿ ಇನ್ನೊರಿಗೆ ಅದು ಪರಿಚಯ ಆಗುತ್ತೆ ಮುಂದುವರ್ಬೋದು ಅನ್ನೋ ಮಾತು ಇದು ನೆನಪಿಡ್ಬಿಟ್ಟಂತ ಮಾತು. ಅದಕ್ಕಾಗಿ ಇದರ ಹಿನ್ನೆಲೆ ಸಾಹಿತ್ಯ ಇದ್ದಂಥ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಹಾಗೂ ಅದರ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬುಕ್ಕನ್ನು ಪ್ರಕಾಶಿಸಿದಂಥ ತಮ್ಮ ಭಕ್ತರ ಒಂದು ಸಮಾಧಾನ ಏನದಲ್ಲ ಇದಕ್ಕೆಲ್ಲ ಕಾರಣದ. ಅದಕ್ಕೆ ತಮಗೆಲ್ಲರಿಗೂ ನಾನು ಧನ್ಯವಾದ ಹೇಳಿ ಇಂತಹ ಭಾವನೆ ಇಂತಹ ಭಕ್ತಿ ನಿರಂತರ ತಮ್ಮಲ್ಲಿ ತಮ್ಮ ಮೋಸದಲ್ಲಿ ತಮ್ಮ ಮಕ್ಕಳಲ್ಲಿ ಕಿರಿಯರಲ್ಲಿ ಸದಾ ಕಂಡಿದ್ದೇನೆ. ನನ್ನೇ ನಾಲ್ಕು ಮಾತುಗಳನ್ನು ಶಿವಪಾದ ಕರ್ಪಣ ಮಾಡಿ ವಿಚಾರಗೊಳಿಸಿದೆ. ಸಕಲ ಧನ್ಯವಾದಗಳು. ಭಾಷಾ ಗುರುಗಳು ಪೂಜೆ ಸೇವೆಗೆ ಸನ್ಮಾನವನ್ನು ನೆರವೇರಿಸಿದ್ದಾರೆ.